मावा आई एम सॉरी ननिग मोदले गोत्तित्तु वेद याव तप्पु माडिल्ल अंत आदरे येन माड्लि ई नीच नम्म अक्कंगे गंड अल्वा नम्म मने कुटुंब नम्म अक्कन जीवन कापाडोदक्कोस्कर नानु इदन्नेल्ल माडबेकायितु नोड़ शशिधर अवत्तु नीनु तुम्बा मातगळ आड़दे वेदान निन तंगी अंत भावसी नन कैगे नीन कोट्टिद्या अंत इवाग ना निन्न केळ्ता इदीनि नन स्थानदल्लि नीन इद्दिद्रे निन्न तंगी सौभाग्य हाळाग्ता इद्दिद्रे अवाग नीनेन माड्तिद्दे एन माड्तिद्ना नानेन माड्तिद्ना इवनु नम्म वेदन हत्र तप्पागि नडेकोंडिरोदक्के इवन निन्न कोपदल्लि न्याय इदे शशिधर नन्न मौनदल्लि तप्पिदे आदरे अदक्के कारण इदे नम्म फ्यामिलियल्लि यावत्तू ई तर आगे इरलिल्ल आगुत्ते अंत ऊहिसिकोंडिरलिल्ल अप्प अम्मा तप्पु निम्मल्लू कूड इदे नीवु हेळ्तीरा अल्वा अप्पा एल्लदक्किंत मने मर्यादेने दोड्डदु अंत आद्रे इवाग नावु एनु माडिद्वि ई नीचन कापाडोदक्कोस्कर नम्म मने गौरवान नम्म मने सोसेन कत्ते हिडिदु मनेयिंद आचे हाकिद्वि अल्वा ಈ ತರ ಹೆಣ್ಮಕ್ಕಳಿಗೆ ಯಾಕಾಗುತ್ತೆ ನಮ್ಮ ಮನೆಲೇ ಅಲ್ಲ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಎಲ್ಲಾ ಕುಟುಂಬಗಳಲ್ಲೂವೇ ಈ ಕೈಲಾಶ ಅಂತ ಮನುಷ್ಯರು ಈ ಸಾರಿಕಾಳ್ ಅಂತ ಎಷ್ಟು ಜನ ಹೆಣ್ಮಕ್ಕಳು ಜೀವನದ ಜೊತೆ ಆಟ ಆಡ್ತಿದರೋ ಗೊತ್ತಿಲ್ಲ ಆದ್ರೆ ನಾವೆಲ್ಲ ಮೌನವಾಗಿ ನೋಡ್ತಾ ಸುಮ್ಮನೆ ಇರ್ತೀವಿ ಆದ್ರೆ ಇವತ್ತು ಅದು ನಿಲ್ಲಬೇಕು ಇವಾಗ್ಲೇ ಇಲ್ಲೇ ಈ ಕ್ಷಣನೇ ನಿಲ್ಲಬೇಕು ಅದನ್ನ ಇನ್ ಯಾರೋ ಅಲ್ಲ ವೇದನೆ ನಿಲ್ಲಿಸ್ತಾಳೆ ವೇದ ಈ ನೀಚನಿಗೆ ಕೊಡಬೇಕಾಗಿರೋ ಸ್ಥಾನ ಏನು ಅಂತ ನೀನೇ ನಿರೂಪಿಸು ಹೇಳು ಇವಾಗ ನಿನಗೋಸ್ಕರನೋ ಸಾರಿಕಾಗೋಸ್ಕರನೋ ಅಲ್ಲ ಇಂಥ ಜನಗಳಿಂದ ನೋವು ಅನುಭವಿಸೋ ಎಲ್ಲ ಹೆಣ್ಮಕ್ಕಳಿಗೋಸ್ಕರ ಹೇಳು ಇವನಿಗೆ ಸರಿಯಾಗಿ ಪಾಠ ಕಲಿಸು ಜೀವನ ಪೂರ್ತಿ ನೆನಪಿರಬೇಕು ನೀನು ಏನು ಹೇಳ್ತಿದ್ದೀಯ ಅಂತ ಅರ್ಥ ಆಗ್ತಿದ್ಯಾ ಅಕ್ಕ ನೀನು ಏನು ಮಾತಾಡಬೇಡ ವೇದ ನನ್ನ ಗಂಡನ ಮೇಲೆ ಕೈ ಮಾಡಿದ್ರೆ ಕೈ ಮುರಿದು ಹಾಕ್ಬಿಡ್ತೀನಿ ಹುಷಾರ್ ಇವರು ನನ್ನ ಗಂಡ ನನ್ನ ಸರ್ವಸ್ವ ಕೈ ತಗಿ ಕೈ ತಗಿ ಹೇಳಿದ ಕೇಳಿಸ್ತಾ ಇಲ್ವಾ
ನಾನು ಈ ಮನೆಯಲ್ಲಿರೋ ತನಕ ನನ್ನ ಗಂಡನಿಗೆ ಏನಾಗೋದಕ್ಕೂ ನಾನು ಬಿಡಲ್ಲ. ಕೈ ತೆಗಿ. ಕೈ ಬಿಡು ಅಂತ ಹೇಳಿಲ್ವಾ? ನಿನಗೆ ಹೇಳ್ತಿರೋದು ಬಿಡು. ಅವ್ರು ನನ್ನ ಹೊಡಿಬೇಕಂತ ಇದ್ದಾರೆ, ಹೊಡಿಲಿ. ಇಲ್ಲಿ ಅವ್ರ ಕುಟುಂಬ ಎಲ್ಲ ಒಂದಾಗಿ ಮಾಡದೇ ಇರೋ ತಪ್ಪನ್ನೆಲ್ಲ ನನ್ನ ಮೇಲೆ ಹಾಕಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಒಂದು ಏಟು ಹೊಡೆಸ್ಕೊಂಡ್ರೆ ಏನು ಹೋಗೋದಿದೆ? ನಿನ್ನ ವೇದ ಅಂತ, ತಂಗಿ ಅಂತ ಗೌರವ ಕೊಡ್ತಾ ಇದ್ದೆ, ಇನ್ ಮುಂದೇನು ಕೊಡ್ತಾ ಇರ್ತೀನಿ. ನಿಮ್ಮ ತಮ್ಮ ಕಲಿಸಿದ ಪಾಠನ ನಾನು ಯಾವತ್ತೂ ಮರೆಯಲ್ಲ. ಬಹುಶಃ ನೀವೆಲ್ಲ ಮರ್ತೋಗಿದ್ರೋ ಏನೋ, ಆ ಮೆಸೇಜಸ್ ಎಲ್ಲ ಇವ್ರ ಫೋನಿಂದಾನೇ ಬಂದಿರೋದು ಅಂತ. ಇವ್ರು ನನ್ನ ಪ್ರೀತಿ ಮಾಡು ಅಂತ ಹಿಂದೆ ಬಿದ್ದಿದ್ರು. ಇಂಥವ್ರನ್ನ ವಹಿಸ್ಕೊಂಡು ನೀವು ನಂದೇ ತಪ್ಪು ಅಂತ ಹೇಳ್ತಾ ಇದ್ರೆ ನೀವೆಲ್ಲ. ನೀವೆಲ್ಲರೂ ಇವ್ರಿಗೆ ಖುಷಿ ತಾಯಿ ಅಂತ ಸಲಿಗೆ ಕೊಟ್ಟು ಕೊಟ್ಟು ತಲೆ ಮೇಲೆ ಕೂಡಿಸ್ಕೊಂಡಿದ್ದೀರ. ಅದೇ ನೀವು ಮಾಡಿರೋ ದೊಡ್ಡ ತಪ್ಪು. ಇವಾಗ ನನ್ನಿಂದ ನಿನ್ನ ಯಾವ ಶಕ್ತಿನೂ ಕಾಪಾಡಕ್ಕಾಗಲ್ಲ ವೇದ. ಸ್ವರ್ಗನೇ ನಿನ್ನ ಹುಡ್ಕೊಂಡು ಬಂದ್ರು, ನಾ ನರಕದಲ್ಲೇ ಇರ್ತೀನಿ ಅಂತ ಹೇಳ್ತೀಯಲ್ಲ. ಈ ಕೆಲ್ಸಕ್ಕೆ ಬಾರದೇ ಇರೋ ವ್ಯಕ್ತಿಗೆ ಸಂಬಂಧದ ಬಗ್ಗೆ ಏನ್ ಗೊತ್ತು? ಅಯ್ಯೋ, ಸೋಸ್ಬಿಡ್ತೀನಿ ನಿನ್ನ. ಏನು ಮಾತಾಡ್ತಿದ್ಯ ನೀನು? ಇನ್ನು ಬುದ್ಧಿ ಬಂದಿಲ್ವಾ ನಿನ್ಗೆ? ನನ್ ಗಂಡನ ಮೇಲೆ ಕೈ ಮಾಡ್ತೀಯ? ಬಿಡು ಬಿಡು. ಏನೋ ಬೊಗಳ್ದೆ ನನ್ನ ಹೆಂಡತಿ ಬಗ್ಗೆ ಏನಂತಂದೆ? ರಾಸ್ಕಲ್. ಏನೋ ಏನೋ ಬಗಳದೆ ನನ್ನ ಹೆಂಡತಿ ಬಗ್ಗೆ ತಪ್ಪಾಗಿ ಮಾತಾಡ್ತೀಯ? ಎಷ್ಟೋ ಧೈರ್ಯ ನಿಮಗೆ, ಎಷ್ಟೋ ಧೈರ್ಯ ನಿಮಗೆ. ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ ಮಗನೇ. ಏನೋ ಬಗಳದೆ ನಿಲ್ಸು. ಬಿಡು. ನೀಚ ನನ್ನ ಮಗ ನೀನು. ಮಾತು ಕೇಳು. ಯಶ್, ತಡಿಬೇಡ ಅವನಿಗೆ. ನನ್ನ ತಡಿಬೇಡಿಯಪ್ಪ. ಯಾರು ನನ್ನ ತಡಿಬೇಡಿ? ಇವತ್ತು ಇವನ್ನ ಸಾಯಿಸ್ಬೇಕು. ಯಶ್, ಇವನ್ನ ಸಾಯಿಸ್ಬೇಕು ಇವತ್ತು. ಏನೋ ಬಗಳದೆ ಅಲ್ಲಿ ಅಲ್ಲಿ ಏನೋ ಬಗಳದೆ. ಯಶೋಧರವ್ರೆ, ಯಶೋಧರವ್ರೆ, ಏನೋ ಬಗಳದೆ. ಅವರೇ ನಿಲ್ಲಿ, ಇವನು ನಾನು ನೋಡ್ಕೋತೀನಿ, ನನಗ್ ಬಿಟ್ಬಿಡಿ. ಇನ್ಸ್ಪೆಕ್ಟರ್, ಈ ಲೋಫರ್ನ ಕರ್ಕೊಂಡು ಹೋಗಿ. ತಪ್ಪು ಮಾಡಿಬಿಟ್ಟೆ ಯಶೋಧರ್, ಚಪ್ಪಲಿ ತಗೊಂಡು ಹೊಡಿತೀನಿ. ಇತ್ತೀಚೆಗೆ ಇಂಥ ಕೇಸ್ಗಳು ಜಾಸ್ತಿ ಆಗೋಗಿದೆ ನಮಗೆ. ಇವನಿಗೆ ಏನು ಗತಿ ಕಾಣಿಸ್ಬೇಕೋ ನನಗೆ ಗೊತ್ತಿದೆ ಬಿಡಿ. ಇವನ್ ಮತ್ತೆ ಹೊರಗಡೆ ಬರ್ದಂಗೆ ಬಲವಾಗಿರೋ ಕೇಸ್ ಹಾಕಿ ಇನ್ಸ್ಪೆಕ್ಟರ್. ಸಾರಿಕಾ ಬಂದು ಸಾಕ್ಷಿ ಹೇಳ್ತಾಳೆ. ಏನಮ್ಮ ಹೇಳ್ತೀಯ ಅಲ್ವಾ, ಲಾಸ್ಟ್ ಟೈಮ್ ತರ ಪ್ಲೇಟ್ ತಿರ್ಬೇಕಲ್ಲ ತಾನೇ? ಸಾರಿಕಾ, ಹೇಳ್ತೀನಿ ಇನ್ಸ್ಪೆಕ್ಟರ್,
ಹೇಳದೆ ಇದ್ರೆ ನನಗ್ ಮಾತ್ರ ಅಲ್ಲ ಎಲ್ಲ ಹೆಣ್ಮಕ್ಳಿಗೂ ನನ್ನ ದ್ರೋಹ ಮಾಡ್ದಂಗಾಗತ್ತೆ. ಇದರ ಅರ್ಥ ಇವನ್ ಆಚೆ ಬರೋ ಚಾನ್ಸೇ ಇಲ್ಲ. ಕಾನ್ಸ್ಟೇಬಲ್ ಕರ್ಕೊಂಡು ಬನ್ನಿ. ಇನ್ಸ್ಪೆಕ್ಟರ್ ಸರ್, ಇವ್ರು ಯಾರ ಮಾತನ್ನು ಕೇಳ್ಬೇಡಿ. ನನ್ ಗಂಡ ಏನು ತಪ್ಪು ಮಾಡಿಲ್ಲ, ದಯವಿಟ್ಟು ಇವ್ರನ್ನ ಬಿಟ್ಬಿಡಿ. ಎಲ್ರು ಒಂದಾಗಿ ನನಗ ಅನ್ಯಾಯ ಮಾಡ್ಬಿಟ್ರು. ನನ್ಗೆ ಯಾರು ಇಲ್ಲ, ಯಾರು ಇಲ್ಲ. ನಿಂಗ್ ನಾವೆಲ್ಲ ಇಲ್ವೇನೆ, ನಿನ್ ನಮ್ಮ ಮಗಳು. ಸುಮ್ನಿರೆ, ಸಮಾಧಾನ ಸುಮ್ನಿರು ಕಂಚು, ಸುಮ್ನಿರು. ಅಳ್ಬೇಡ ಕಂಚು, ಅಳ್ಬೇಡ. ನನ್ನ ಕ್ಷಮಿಸ್ಬಿಡಿ ಮೇಡಮ್, ಆ ನೀಚಂಗ್ ಹೆದರ್ಕೊಂಡು ನಿಮ್ಗೆ ದ್ರೋಹ ಮಾಡ್ಬಿಟ್ಟೆ. ನನಗೆಲ್ಲ ಗೊತ್ತು ಸಾರಿಕಾ, ನಡೆದಿರೋದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ. ಆದ್ರೆ ಜಾಸ್ತಿ ನಷ್ಟ ಆಗಿರೋದು ನಿನಗೆ. ಆದ್ರೆ ಒಂದ್ ನೆನ್ಪಿಟ್ಕೋ, ನಾವ್ ಎಷ್ಟು ಭಯ ಪಡ್ತೀವೋ ಇಂಥವ್ರು ಅಷ್ಟು ಜಾಸ್ತಿ ಆಗ್ತಾರೆ. ನಾವ್ ಹೆಣ್ಮಕ್ಳು ಇಂಥವ್ರಿಗೆಲ್ಲ ಹೆದರ್ಕೊಂಡು ಮೂಲೆ ಕೂರ್ಬಾರ್ದು, ಕೋಪದಲ್ಲಿ ಜ್ವಾಲಾಮುಖಿ ಆಗ್ಬೇಕು. ನಾವ್ ಅಳ್ಬಾರ್ದು, ಇಂಥ ನೀಚರಿಗೆ ಬುದ್ಧಿ ಕಲಿಸ್ಬೇಕು. ಇನ್ನೊಂದ್ಸಲ ಈ ತರ ಮಾಡ್ದಿರೋ ಹಾಗೆ ಪಾಠ ಕಲಿಸ್ಬೇಕು. ನಿಮಗ್ ಮಾತು ಕೊಡ್ತೀನಿ ಮೇಡಮ್, ಇನ್ ಮುಂದೆ ಧೈರ್ಯವಾಗಿ ನಾನು ಬದುಕ್ತೀನಿ. ಇಂಥ ಮೃಗಗಳನ್ನ ನಾನು ಧೈರ್ಯವಾಗಿ ಎದುರಿಸ್ತೀನಿ. ಸಂಬಂಧನೇ ಇಲ್ದಿರೋ ನನ್ಗೆ ಸಪೋರ್ಟ್ ಆಗಿ ನಿಂತಿರೋ ನಿಮ್ ಎಲ್ರಿಗೂ ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ನಿನಗೆ ಯಾವಾಗ ಏನ್ ಸಹಾಯ ಬೇಕಾದ್ರೂ ನನ್ನ ಹತ್ರ ಬಾ, ನಿನಗೆ ನಾನಿದ್ದೀನಿ. ಥ್ಯಾಂಕ್ ಯು ಮೇಡಮ್. ಬೀಗ್ರ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಅವತ್ತು ನಾನು ನಿಮಗೊಂದು ಮಾತು ಕೊಟ್ಟಿದ್ದೆ, ವೇದನ ನನ್ನ ಮಗಳ ಥರ ನೋಡ್ಕೋತೀನಿ ಅಂತ. ಆದರೆ ಇಷ್ಟೆಲ್ಲ ನಡೆದ್ಮೇಲೂ ನಾನು ಮೌನವಾಗೇ ಇದ್ಬಿಟ್ಟೆ, ಏನು ಮಾಡೋಕ್ಕಾಗಲಿಲ್ಲ. ನಿಮ್ಮ ಒಳ್ಳೆತನದ ಬಗ್ಗೆ ನಮಗೆ ತುಂಬ ನಂಬಿಕೆ ಇದೆ. ಒಬ್ಳು ಮಗಳು ತಾಯಿಯಾಗಿ ತಂದೆಯಾಗಿ ನೀವಿಬ್ರು ತಗೊಂಡಿದ್ದ ನಿರ್ಧಾರ ನನಗೆ ಅರ್ಥ ಆಗತ್ತೆ. ನೀವು ಒಬ್ಳು ಮಗಳಿಗೆ ತಂದೆ ತಾಯಿ ತಾನೆ? ಮಾವ, ನಾನು ನಮ್ಮನೆಗೆ ಹೋಗ್ತಾ ಇದ್ದೀನಿ, ಕ್ಲಿನಿಕ್ಕಿಗೆ ಟೈಮ್ ಆಗ್ತಿದೆ. ಅಪ್ಪ ಬನ್ನಿ. ಹೋಗಿ ಬರ್ತೀವಿ ಬಿಗ್ರೆ. ಶಶಿಧರ್, ಅವಾಗ ನಾನು ನಿನಗೆ ಇಷ್ಟ ಆಗಲಿಲ್ಲ, ಇವಾಗ ಇಷ್ಟ ಆದ್ನ? ನಿನ್ನ ದೃಷ್ಟಿಲಿ ಅವತ್ತು ನಾನು ಕೆಟ್ಟವನು, ಇವತ್ತು ಒಳ್ಳೆಯವನಾದ್ನ? ಶಶಿಧರ್, ನಾನಿನ್ನ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಶಶಿಧರ್, ನನಗೆ ಉತ್ತರ ಬೇಕು. ಹಿಂದೆ ನಿಮ್ಮಮ್ಮ ಮತ್ತೆ ನಿನ್ನ ತಮ್ಮ ವೇದನ್ ಜೊತೆ ಮದುವೆ ಕ್ಯಾನ್ಸಲ್ ಮಾಡಿ ಅನ್ಯಾಯ ಮಾಡಿದಾಗ ನೀನೇನ್ ಮಾಡ್ತಾ ಇದ್ದೆ? ಅವಾಗ ಅವಳು ನಿನಗೆ ತಂಗಿ ಆಗಿರ್ಲಿಲ್ವಾ? ಅವತ್ತು ನೀನ್ ಅತ್ತೆ ಮಗಳೆ ತಾನೆ, ಬೇರೆಯವಳು ಅಲ್ವಲ್ಲ, ತಂಗಿ ಸಮಾನನೇ ತಾನೆ? ಅವಾಗ ಯಾಕೆ ನೀನು ಏನು ಮಾತಾಡ್ದಂಗೆ ಸುಮ್ಮನಿದ್ದೆ?
ನಾನು ಹೇಳ ಯಾಕೆ ಅಂದ್ರೆ ಒಂದು ಕಡೆ ನಿನ್ನ ಕುಟುಂಬ ಇದೆ ಇನ್ನೊಂದು ಕಡೆ ಈ ಹುಡುಗಿ ಇದಳೆ ಇವಾಗ ನನ್ನ ವಿಷಯದಲ್ಲೂ ಕೂಡ ಅದೇ ನಡೆದಿದ್ದು ಶಶಿಧರ್ ಬಂಧಗಳಿಂದ ನನ್ನ ಕೈ ಕೂಡ ಕಟ್ ಹಾಕಿದಂಗೆ ಆಯ್ತು ಇಟ್ಸ್ ನಾಟ್ ಈಜಿ ಇದೆಲ್ಲ ನಮಗೊಂದು ಪಾಠ ಶಶಿಧರ್ ಕುಟುಂಬದ ಬಂಧಗಳಲ್ಲಿ ನಾವು ಯಾವಾಗಲೂ ಸಿಕ್ಕಾಕೊಂಡ್ಬಿಡ್ತೀವಿ ಅಷ್ಟಕ್ಕೂ ಕೈಲಾಶ್ ಒಬ್ಬ ಮನುಷ್ಯನೇ ಅಲ್ಲ ಜೈಲಿಗೆ ಹೋದ ಶಿಕ್ಷೆ ಆಗುತ್ತೆ ಆದರೆ ಕಷ್ಟ ಅನುಭವಿಸೋರು ಯಾರು ನಮ್ಮಕ್ಕ ಹುಚ್ಚಿ ಥರ ಗಂಡನ್ನ ಪ್ರೀತಿಸ್ತಾ ಇದ್ದಾಳೆ ಕುರುಡಿ ಥರ ನಂಬ್ತಿದ್ದಾಳೆ ಇವಾಗ್ಲಿಂದ ಅಲ್ಲ ವರ್ಷಗಳಿಂದ ನನಗೆ ಲೆಕ್ಚರ್ ಕೊಡಬೇಕಾದ್ರೆ ಇದನ್ನೆಲ್ಲ ಯೋಚನೆ ಮಾಡಿದ್ಯಾ ನೀನು ಇಲ್ಲ ಆದರೆ ನಾನು ನನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಲೇಬೇಕಾಗತ್ತೆ ಶಶಿಧರ್ ಎಲ್ಲರೂ ಅನ್ಕೋತಾರೆ ಕೇವಲ ಹೆಣ್ಮಕ್ಳ ಮೇಲೆ ಮಾತ್ರ ಅತ್ಯಾಚಾರ ಆಗತ್ತೆ ಅಂತ ಬಟ್ ಇಟ್ಸ್ ನಾಟ್ ಈಸಿ ಟು ಬಿ ಅ ಮ್ಯಾನ್ ನಾವು ಕೂಡ ಅನುಬಂಧ ಅನ್ನೋ ಚಕ್ರವ್ಯೂಹದಲ್ಲಿ ಬಂದಿಗಳಾಗೋಗ್ತೀವಿ ಒದ್ದಾಡ್ತಿರ್ತೀವಿ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ತಾನೆ ಹೋಗ್ತೀವಿ ಇವಾಗ ನಿನ್ನ ಕೇಳ್ತಾ ಇದ್ದೀನಿ ನೇರವಾಗಿ ನೇರವಾಗಿ ಉತ್ತರ ಕೊಡು ನೀನು ನಿನ್ನ ಹೆಂಡತಿ ಹೇಳಿದ್ಲು ಅಂತ ನಿಮ್ಮಮ್ಮನ ಜೊತೆ ಜಗಳ ಆಡ್ತೀಯ ನೀ ನಿನ್ನ ಹೆಂಡತಿ ಖುಷಿ ಪಡಿಸೋದಕ್ಕೋಸ್ಕರ ನಿನ್ನ ತಂಗಿಗೆ ನೀನು ವ್ಯತಿರೇಕವಾಗಿ ಹೋಗಕ್ಕಾಗತ್ತಾ ಇಲ್ಲ ತಾನೆ ಅದೇ ಪರಿಸ್ಥಿತಿನಲ್ಲೇ ನಾನು ಇದ್ದೆ ವೇದ ನಿನ್ನ ಕೇಳ್ತಾ ಇದ್ದೀನಿ ನಿನಗೆ ನ್ಯಾಯ ಸಿಕ್ತು ಅಲ್ವಾ ಕೈಲಾಶ್ ಜೈಲಿಗೆ ಹೋದ ಅಲ್ವಾ ಆದರೆ ಕಾಂಚನ ಪರಿಸ್ಥಿತಿ ಏನು ಕಾಂಚನ ಜೀವನ ಏನಾಗುತ್ತೆ ಯಾವತ್ತಾದರೂ ಯೋಚನೆ ಮಾಡಿದ್ಯಾ ನಿನ್ನ ದೃಷ್ಟಿನಲ್ಲಿ ನಾನು ಇನ್ಸೆನ್ಸಿಟಿವ್ ನನಗೆ ಫೀಲಿಂಗ್ಸ್ ಇಲ್ಲ ಆದರೆ ನಿನಗಿದೆ ತಾನೆ ಯಾವಾಗಲೂ ಎಲ್ರಿಗೂ ಒಳ್ಳೆದೇ ಬಯಸ್ತೀಯ ಅಲ್ವಾ ನೀನು ಯಾರಿಗೂ ಕೆಟ್ಟದ್ದು ಬಯಸಲ್ಲ ಅಲ್ವಾ ಮತ್ತೆ ನಿನ್ನ ಜೊತೆ ಇಷ್ಟೆಲ್ಲ ನಡಿಬೇಕಾದ್ರೆ ನನಗ್ಯಾಕೆ ಒಂದು ಮಾತು ಹೇಳಲಿಲ್ಲ ನೀ ನನ್ನ ಹೆಂಡತಿ ಅಲ್ವಾ ನನ್ನ ಖುಷಿಗೆ ತಾಯಿ ಅಲ್ವಾ ಮತ್ತೆ ನನ್ನಿಂದ ಯಾಕೆಲ್ಲ ಮುಚ್ಚಿಟ್ಟೆ ನಾನು ನಿನಗೆ ಸಹಾಯ ಮಾಡಲ್ಲ ಅಂತ ನಿನಗೆ ನೀನೇ ಅನ್ಕೊಂಬಿಟ್ಯಾ ನ್ಯಾಯ ಕೊಡಿಸಲ್ಲ ಅಂದ್ಕೊಂಡ್ಯಾ ಅಲ್ಲ ನಿಜ ಏನು ಅಂತ ಗೊತ್ತಾಗದೆ ಹೋದ್ರೆ ನ್ಯಾಯ ಹೇಗೆ ಕೊಡ್ಸಕ್ಕಾಗತ್ತೆ ಮಾವ ಈ ಥರ ನನ್ನ ಕೆಟ್ಟವನಾಗಿ ನೋಡೋದಕ್ಕೂ ಮುಂಚೆ ನೀವು ನನ್ನ ಅಸಹಾಯಕತೆ ಬಗ್ಗೆ ತಿಳ್ಕೋಬೇಕಾಗಿತ್ತು ನಿಮ್ಮ ಮಗಳಿಗೇನೋ ನ್ಯಾಯ ಸಿಕ್ತು ಆದರೆ ನಮ್ಮಕ್ಕ ಅವಳ ಜೀವನ ಪೂರ್ತಿ ನೋವು ತಿಂತಾನೆ ಇರಬೇಕು ಇವತ್ತು ನನ್ನ ಮನೆ ಛಿದ್ರ ಛಿದ್ರವಾಗೋಯ್ತು ಅದಕ್ಕೆ ಅಂತಾನೆ ನಾನಿವತ್ತು ಹೀಗೆಲ್ಲ ಮಾಡಬೇಕಾಯ್ತು ನಾನು ಈ ಕುಟುಂಬದಲ್ಲಿ ತುಂಬ ಚಿಕ್ಕ ವ್ಯಕ್ತಿ ನಾನೇನು ಹೀರೋ ಅಲ್ಲ ಅದ್ರ ಜೊತೆ ನನಗೆ ಲೆಕ್ಚರ್ ಎಲ್ಲ ಕೊಡೋದಕ್ಕೆ ಬರೋದಿಲ್ಲ ಅದಕ್ಕೆ ಅಂತಾನೆ ನನಗೆ ಏನು ಸರಿ ಅಂತ ಅನ್ನಿಸ್ತೋ ಅದನ್ನು ನಾನು ಮಾಡಿದೆ ಇನ್ನು ಸಾಕು ನಾನೇನು ಮಾಡಬೇಕು ಅಂತಿದ್ನೋ ಅದನ್ನು ಮಾಡಾಯ್ತು ನಾನೇನು ಹೇಳಬೇಕು ಅಂತಿದ್ನೋ ಅದನ್ನು ಹೇಳಾಯ್ತು ನಾನಿಷ್ಟು ಮಾಡಿದ ಮೇಲೂ ಇನ್ನೂ ಏನೋ ಮಿಕ್ಕಿದೆ ಅಂತ ಒಂದು ವೇಳೆ ಯಾರಿಗಾದರೂ ಅನ್ನಿಸ್ತಾ ಇದ್ರೆ ಐ ಆಮ್ ವೆರಿ ಸಾರಿ ಇದಕ್ಕಿಂತ ನಾನು ಇನ್ನೇನು ಮಾಡೋಕ್ಕಾಗಲ್ಲ ನನ್ನ ಕೈನಲ್ಲಿ ಇನ್ನೇನು ಆಗಲ್ಲ
ಯಾರು ಏನ್ ಮಾಡ್ತಿರೋ ಎಲ್ಲಿಗೆ ಹೋಗ್ತಿರೋ ಹೋಗಿ, ಐ ಡೋಂಟ್ ಕೇರ್. ನಾನು ಯಾರ ಮುಂದೇನು ಕೈ ಚಾಚೋದಿಲ್ಲ, ಕ್ಷಮಾಪಣೆ ಕೇಳೋದಿಲ್ಲ. ವಿಷಯನ ಅರ್ಥ ಮಾಡ್ಕೊಳ್ಳೋರ್ಗೆ ಅರ್ಥ ಆಗತ್ತೆ, ಇನ್ನೂ ಅರ್ಥ ಆಗದೆ ಇರೋಂಥವ್ರಿಗೆ ಅವರಿಗೋಸ್ಕರ ನಾನು ಇನ್ನೇನು ಮಾಡೋಕ್ಕಾಗಲ್ಲ.